ಕರ್ನಾಟಕ ಸರ್ಕಾರದ ಸಚಿವರಾದಂತಹ ಪ್ರಿಯಾಂಕಾ ಖರ್ಗೆ ಅವರು ಏನು RSS ಬಗ್ಗೆ ಹೇಳಿದ್ದಾರೆ. ಕಾನೂನು ದೇಶದಲ್ಲಿ ಎಲ್ಲರಿಗೂ ಒಂದೇನೆ. RSS ಅವರಿಗಾಗಲಿ ಬೇರೆ ಸಂಘ ಸಂಸ್ಥೆಗಳ ಕಾನೂನು ಬೇರೆ ಅಲ್ಲ, ಎಲ್ಲರಿಗೂ ಒಂದೇ ಕಾನೂನು ಇದ್ಮೇಲೆ ಎಲ್ಲರೂ ಕಾನೂನನ್ನು ಪಾಲನೆ ಮಾಡ್ಕೊಂಡು ಬರಬೇಕು. ಮೊನ್ನೆ ಯತ್ನಾಳ್ ಅವರು ಮುಸಲ್ಮಾನರ ಬಗ್ಗೆ ಏನು ಮಾತಾಡ್ತಿದ್ರು, ನಮಾಜ್ ಅದು ಇದು ಮಾಡೋದ್ರ ಬಗ್ಗೆ ಹೇಳಿ. ಯತ್ನಾಳ್ ಅವರೇ, ಅಷ್ಟೇ ಒಂದು ನೆನಪಿಟ್ಕೊಳ್ಳಿ, ಮುಸಲ್ಮಾನರು ಯಾವತ್ತೂ ದೇಶದ ಕಾನೂನನ್ನು ಬಿಟ್ಟು ಯಾವತ್ತೂ ಮುಂದೆ ಹೋಗಿಲ್ಲ. ದೇಶದ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕಾನೂನು ಬರೆದಿದ್ದಾರಲ್ಲ, ಆ ಕಾನೂನು ಗೌರವಿಸ್ಕೊಂಡು ತಲೆ ಬಾಗಿಸ್ಕೊಂಡು ಹೋಗಿದ್ದಾರೆ ಅನ್ನೋ ಬಿಟ್ಟರೆ ನಾವು ಯಾವುದೇ ಪರ್ಮಿಷನ್ ಇಲ್ದಂಗೆ ಬೇರೆ ಏನು ಮಾಡೋದು ಚಟುವಟಿಕೆ ಮಾಡೋದು ಮಾಡಿಲ್ಲ. ನೀವು ಮಾತಿಗೆ ಮುಸಲ್ಮಾನರ ಬಗ್ಗೆ ಮಾತಾಡೋದನ್ನು ಬಿಟ್ಟಾಕಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ನೀವು ಮಾತಾಡ್ತಾರೆ ಮುಸಲ್ಮಾನರು ಮಹಿಳೆಯರ ಬಗ್ಗೆ ಮಾತಾಡ್ತೀರಾ, ಹೆಣ್ಮಕ್ಳ ಬಗ್ಗೆ ಮಾತಾಡ್ತೀರಾ, ಮುಸಲ್ಮಾನರ ಬಗ್ಗೆ ಕೀಳು ಮಾಡಿ ಮಾತಾಡ್ತಾ ಇದ್ದೀರಾ. ಇದು ಬಹಳಷ್ಟು ಸಲ ಸಹಿಸಕ್ ಆಗಲ್ಲ ಅನ್ನೋದು ಒಂದು ಮಾತು, ನಿಮಗೆ ಒಂದು ಎಚ್ಚರಿಕೆ ಸಹ ಹೇಳ್ತಾ ಇದ್ವಿ. ಕಾನೂನಾತ್ಮಕವಾಗಿ ಏನು ಹೋರಾಟ ಇದೆಯಲ್ಲ, ಅದನ್ನು ನಿಮ್ಮ ವಿರುದ್ಧ ಮಾಡೋದು ಬೇಕಾಗುತ್ತೆ ಅಂತ ಹೇಳಿ ಇವತ್ತು ನಿಮ್ಗೆ ಕರ್ನಾಟಕದಲ್ಲಿ BJP ಸರ್ಕಾರ ಇದ್ದಾಗ ನೀವೇನ್ ಮಾಡಿ ನೆಮ್ಮದಿ ಹಾಳು ಮಾಡಿದ್ರಲ್ಲ, ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ನೆಮ್ಮದಿಯಾಗಿ ಜನ ಬದುಕ್ತಾ ಇದ್ದಾರೆ. ನೀವು ಒಬ್ರು ಹಿಂದೂ ಹುಲಿ ಅಂತ ಅನ್ಸ್ಕೊತಾ ಇದ್ರಲ್ಲ, ಯಾವತ್ತಾದ್ರೂ ಹಿಂದೂ ಹುಡುಗರ ಬಗ್ಗೆ ಆಗ್ಲಿ ಅವ್ರ ಯುವಕರ ಬಗ್ಗೆ ನೀವು ಸರ್ಕಾರ ಕೇಳಿದ್ದೀರಾ? ಅವರಿಗೆ ಉದ್ಯೋಗಕ್ಕೆ ಏನಾದ್ರು ಇದು ಮಾಡ್ತಾ ಇದ್ದೀರಾ? ಅವ್ರ ಎಜುಕೇಶನ್ ಅಲ್ಲಿ ಎಲ್ಲೆಲ್ಲಿ ಯಾರಿಗೂ ಎಷ್ಟೋ ಬಹಳ ಜನ ಕಡಬಡವರಿದ್ದಾರೆ, ಅವ್ರ ಎಜುಕೇಶನ್ ಯಾವ ತರ ಆಗ್ತಾ ಇದೆ ಅದ್ರ ಬಗ್ಗೆ ನೀವು ವಿಚಾರ ಮಾಡಿದ್ದೀರಾ? ಅದೇ ತರ ಅವ್ರ ಉದ್ಯೋಗ ಬಗ್ಗೆ ಆಗ್ಲಿ ಬೇರೆ ಅವ್ರ ವ್ಯವಸ್ಥೆ ಬಗ್ಗೆ ಯಾವ್ದಾದ್ರು ಗಮನ ಕೊಟ್ಟಿದ್ದೀರಾ? ಮಾತ್ರ ಮುಸಲ್ಮಾನರ ಬಗ್ಗೆ ಕೀಳ್ಮಟ್ಟದ್ ಮಾತಾಡೋದ್ ಬಿಟ್ರೆ, ಬರೀ ಪ್ರವೋಕ್ ಮಾಡಿ ಅವ್ರನ್ನ ಕೋಮವನ್ನು ಸೃಷ್ಟಿ ಮಾಡೋದ್ ಬಿಟ್ರೆ ನೀವು ಬೇರೆ ಏನ್ ಅಭಿವೃದ್ಧಿ ಬಗ್ಗೆ ಮಾತಾಡಿದ್ದೀರಾ? ನೀವು ಬೇರೆ ಅದ್ ಬಿಟ್ರೆ ಕರ್ನಾಟಕ ಸರ್ಕಾರದ ಬಗ್ಗೆ ಆ ಗ್ಯಾರಂಟಿ ಸ್ಕೀಮ್ ಬಗ್ಗೆ ಇಲ್ದಿಸಲ್ದೇನು ಮಾತಾಡ್ತೀರಾ ನೀವು? ಇವತ್ತು ನಮ್ಮ ರಾಜ್ಯದ ಒಂದು ಎಕನಾಮಿ ಡೆವಲಪ್ ಆಗಿದೆ ಅಂದ್ರೆ ಅದು ಕಾರಣನೇ ನಮ್ಮ ಸರ್ಕಾರದ ಯೋಜನೆ, 5 ಯೋಜನೆ ಇದು ಪಂಚ್ ಗ್ಯಾರಂಟಿ ಯೋಜನೆಗಳು. ಅದನ್ನ ನೀವು ಸಹಿಸಲಾರದೆ ನೀವು ಇವತ್ತು ಮಾತಿಗೆ ಹಿಂದೂ ಮುಸ್ಲಿಂ ಅನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ. ತಾವು ದಯಮಾಡಿ ಇದನ್ನು ನಿಲ್ಲಿಸಿ, ಇದನ್ನು ಸಹಿಸಲಾರದು ಅಂತ ಹೇಳಿ ಇವತ್ತು ನಿಮ್ಮನ್ನ ಹೇಳ್ತಾ ಇದ್ದೀವಿ.